ಗುರುಗಳೇ, ನನಗೆ ಕಫ ಹೆಚ್ಚಾಗಿದೆ. ಇದರಿಂದ ತುಂಬ ಕಿರಿಕಿರಿ ಆಗುತ್ತೆ. ಕಫದಿಂದ ಇತರೆ ದೈಹಿಕ ಸಮಸ್ಯೆಗಳು ನನ್ನನ್ನು ಕಾಡ್ತಿವೆ. ಯೋಗದಲ್ಲಿ ಕಫ ನಿವಾರಣೆಗೆ ಯಾವುದಾದ್ರೂ ಆಸನ ಇದೆಯಾ? ಕಫ ನಮ್ಮ ಶರೀರದಲ್ಲಿ 3 ಥರ ಶರೀರ ಇರ್ತದೆ: ವಾತ, ಪಿತ್ತ, ಕಫ. ವಾತ ಪ್ರಕೃತಿ, ಪಿತ್ತ ಪ್ರಕೃತಿ, ಕಫ ಪ್ರಕೃತಿ ಅಂತ. ಕಫ ಅಂತಂದರೆ ನಮಗೆ ಈ ಏನೇ ಸೇವನೆ ಮಾಡಿದ್ರೆ ಅದನ್ನು ಹೊರಗಡೆ ಬರ್ತದೆ ಕಫದ ಮೂಲಕ. ಉಗುಳೋದು, ಉಗುಳಿ ರೋಗ ಬಂತು, ಹಾಡಿ ರಾಗ ಬಂತು ಅಂತ ಹೇಳ್ತಾರೆ. ಸುಮ್ಮನೆ ಪಿಚ್ಚಕ್ಕೆ ಉಗುಳ್ತಾ ಇರ್ತಾರೆ. ಈ ತಂಬಾಕು ತಿನ್ನೋದು, ಗುಟ್ಕಾ ತಿನ್ನೋದು ಹೆಚ್ಚು ಯಾರು ಉಗುಳ್ತಿರಲ್ಲ, ನಿಮ್ಮಷ್ಟು ದುರ್ದೈವ ಯಾವುದಿಲ್ಲ. ಈ ಶೆಲಾಯವ ಇದೆಲ್ಲ ಬಾಯೊಳಗೆ ನನ್ನ ಲಾಲಾರಸ ಇದೆಯಲ್ಲ, ಇದರೊಳಗೆ 18 ಪ್ರೋಟೀನ್ಸ್ ಇರ್ತಾವೆ. 18 ಈ ಬೆಳಗಿನ ಹೊತ್ತು ನಿಮಗೆ ಲಾಲಾರಸ ಇರ್ತಲ್ಲ, ಬೆಳಗಿನ ಹೊತ್ತು ಹಲ್ಲು ಉಜ್ಜದ ಏನು ಇರ್ತದೆ, ಇದನ್ನು ಕಣ್ಣಿನ ಕೆಳಗಡೆ ಮುಕ್ಕೆಲ್ಲ ಹಚ್ಕೊಂಡು ಬಿಟ್ರೆ ಮುಖದಲ್ಲಿ ಪಿಂಪಲ್ಸ್ ಆಗೋದಿಲ್ಲ. ಇಷ್ಟು ಅದ್ಭುತವಾಗಿದ್ದ ಮೆಡಿಸಿನ್ ಇದೆ. ಸುಮ್ಮನೆ ಉಗುಳ್ತಾ ನಿಮ್ಮ ಜೀವನವನ್ನು ಹಾಳು ಮಾಡ್ಕೋತೀರ. ಅದಕ್ಕೆ ಈ ಕಫ ಸಮಸ್ಯೆಯಿಂದ ಮುಕ್ತರಾಗಬೇಕು ಅಂದರೆ ಮೊದಲು ವಾಮನ ಕ್ರಿಯೆ ಅಂತ ಮಾಡಬೇಕು. ಒಂದು, ನೀವು ಕುಕ್ಕರಗಾಲಲ್ಲಿ ಅಂದರೆ ಈ ಒಂದು ಆಸನದಲ್ಲಿ ಕೂತ್ಕೋಬೇಕು. ಈ ಒಂದು ಆಸನದಲ್ಲಿ 3 ರಿಂದ 4 ಲೋಟ ಉಗುರ ಬೆಚ್ಚನೆಯ ನೀರು, 3 ರಿಂದ 4 ಲೋಟ. ಅದರೊಳಗೆ ಅರ್ಧ ಲಿಂಬೆ ಹುಳಿಯನ್ನು ಹಿಂಡ್ಕೊಳ್ಳಿ. ಅದರೊಳಗೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳಿ, ಎಲ್ಲವನ್ನು ಬೆರೆಸ್ಕೊಳ್ಳಿ. ಈ ಕುಕ್ಕರ್ಗಾಲಲ್ಲಿ ಕುತ್ಕೊಂಡು ನಿಧಾನವಾಗಿ ಕುಡಿತಾ ಹೋಗಿ. 1 ಗ್ಲಾಸ್, 2 ಗ್ಲಾಸ್, 3 ಗ್ಲಾಸ್, 4 ಗ್ಲಾಸ್. ಅದಾದಮೇಲೆ ಕುಡಿಯೋಕೆ ಮನಸ್ಸು ಬರೋಲ್ಲ ನಿಮಗೆ. ಅವಾಗ ಈ 2 ಬೆಳ್ಳಿನಿಂದ ನಿಮ್ಮ ಕಿರುನಾಲಿನ ಟಚ್ ಮಾಡಿಕೊಂಡು ವಾಮಿಟ್ ಮಾಡ್ಕೊಳ್ಳಿ. ಹೈ ಬಿ ಪಿ ಇತ್ತು, ಸಕ್ಕರೆ ಕಾಯಿಲೆ ಇತ್ತು, ಹಾರ್ಟ್ ಪ್ರಾಬ್ಲಮ್ ಇತ್ತು, ಅಸ್ತಮಾ ಇತ್ತು ಅಂತಂದರೆ ಇದನ್ನು ನೀವು ಮಾಡಲಿಕ್ಕೆ ಹೋಗಬೇಡಿ. ಇದನ್ನು ಮಾಡಬೇಕಂದ್ರೆ ನಮ್ಮಂತಹ ಮತ್ತು ಶ್ರೇಷ್ಠವಾಗಿರುವಂಥ ಯೋಗ ಗುರುಗಳ ಹತ್ತಿರ ಹೋಗಿ ಕಲಿತ್ಕೊಳ್ಳಿ. ಷಟ್ಕ್ರಿಯೆ, ಪಂಚಕರ್ಮ ಅಂತ ಕರೀತಾರೆ. ಈ ಷಟ್ಕ್ರಿಯೆಗಳಲ್ಲಿ ದೌತ್ಯ ಕ್ರಿಯೆಯಲ್ಲಿ ಇದು ಒಂದು. ಇದನ್ನು ಈ ಎದೆಯ ಭಾಗದಲ್ಲಿ ಯಾವತ್ತಿರ್ತದೆ. ಮತ್ತು ಕಪಾಲಭಾತಿಯನ್ನು ಅಭ್ಯಾಸ ಮಾಡಿ. ಮತ್ತು ಕಫದ ಉಂಟಾಗುವಂಥ ಆಹಾರವನ್ನು ನಿಷಿದ್ಧ ಮಾಡಿ. ಕೆಲವರಿಗೆ ಮೊಸರು ಆಗೋದಿಲ್ಲ, ಬಿಟ್ಬಿಡಿ. ಹಾಲಾಗೋದಿಲ್ಲ, ಬಿಟ್ಬಿಡಿ. ಆದರೆ ಬೆಳಗ್ಗೆ ಹಾಲು ಕುಡಿದ್ರೆ ಕಫ ಆಗುತ್ತೆ, ರಾತ್ರಿ ಹಾಲು ಕುಡಿದ್ರೆ ಕಫ ಆಗೋಂಗಿಲ್ಲ. ಅದಕ್ಕೆ ಬೆಳಗ್ಗೆ ಹಾಲು ಕುಡಿಯೋದನ್ನು ನಿಲ್ಲಿಸಿ, ರಾತ್ರಿ ಹಾಲು ಕುಡೀರಿ. ಬೆಳಗ್ಗೆ ಜ್ಯೂಸ್ ಕುಡೀರಿ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ತಣ್ಣನೆ ಆಹಾರವನ್ನು ಕಂಪ್ಲೀಟಾಗಿ ನಿಷಿದ್ಧ ಮಾಡಿ. ಫ್ರೆಶ್ ಮತ್ತು ವಾರ್ಮ್ ಆಗಿರುವಂಥ ಆಹಾರವನ್ನು ಸೇವನೆ ಮಾಡಿ. ಹಾಲು ಕುಡಿದರೂ ಬಿಸಿ ಹಾಲು ಕುಡೀರಿ. ಏನೇ ಸೇವನೆ ಮಾಡಿ ಬಿಸಿಯಾದ ಮತ್ತು ಕಫವಾಗಿರುವಂಥ ಈ ಮೊಸರು, ಮಜ್ಜಿಗೆ ನಿಮಗೆ ಆಗೋದೇ ಇಲ್ಲ ಅಂತ ತಿಳ್ಕೊಳ್ಳಿ. ಯಾಕಾದರೆ ಹಿಂದೆ ಹೋಗ್ತೀರಿ ನೀವು. ಮತ್ತೆಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಹೊಟ್ಟೆಯನ್ನು ತುಂಬ ಕ್ಲೀನ್ ಇಟ್ಕೊಳ್ಳಿ. ನೀರು ಹೆಚ್ಚು ಕುಡೀರಿ. ಈ ಅಕಸ್ಮಾತ್ ಬೆಳಗ್ಗೆ 3 ರಿಂದ 4 ಲೋಟ ಕುಡಿದೀವಿ, ವಾಮಿಟ್ ಆಗಲಿಲ್ಲ ಅಂತಂದ್ರೆ ಚಿಂತೆ ಮಾಡಕ್ಕೆ ಹೋಗ್ಬಿಟ್ಟು ಅದು ಗುದದ್ವಾರದ ಮೂಲಕ ಅದೆಲ್ಲ ಹೋಗ್ಬಿಡ್ತದೆ. ಇದು ಕ್ಲೀನ್ ಆಗ್ತದೆ. ಆ್ಯಕ್ಚುಲಿ ಕಫ ಬರೋದು ಒಂದು ರೀತಿಯಿಂದ ಒಳ್ಳೆಯದು, ನಿರಂತರ ಬರಬಾರ್ದು. ಒಣ ಕಫ ಅಂತ ಬರ್ತದೆ. ಕಫದಲ್ಲಿ ಮತ್ತು 20 ಥರದ ಕಫ ಇದಾವೆ. ಎಷ್ಟು ಥರ? 20 ಥರ ಕಫ ಇದೆ. 40 ಥರದ ಪಿತ್ತ ಇದೆ. 80 ಥರದ ವಾತ ರೋಗ ಇದೆ. ಈ ಜಾಯಿಂಟ್ ಪ್ರಾಬ್ಲಮ್. ಇದಕ್ಕೆ ನೀವು ಪ್ರಾಣಾಯಾಮ ಮಾಡಬೇಕು. ಈ ಕಫ ನಿವಾರಣೆಗೆ ನಮ್ಮ ಶ್ವಾಸ ಯೋಗ ಕೇಂದ್ರದಲ್ಲಿ ಮತ್ತು ಹರಿಹರದ ಪಂಚಮಸಾಲಿ ಜಗದ್ಗುರು ಪೀಠದಲ್ಲಿ, ಇದರ ನ್ಯಾಷನಲ್ ಹೈವೇಯಿಂದ ಶಿವಮೊಗ್ಗ ರೋಡಿಗೆ ಹೋಗುವಾಗ 450 ಮೀಟ್ರ್ ಅಂದರೆ ಅರ್ಧ ಕಿಲೋಮೀಟ್ರ್ ದೂರ ಇಲ್ಲ. ಇಲ್ಲಿ ನಮ್ಮ ಪೀಠ ಇದೆ. ಈ ಹೆಚ್ಚಿನ ದಿನಗಳಲ್ಲಿ ಈ ದಿನಗಳಲ್ಲಿ ನಾವು ಇಲ್ಲೇ ಇರೋದ್ರಿಂದ ಇದು ಸರಿಯಾಗಿರುವಂಥ ಮಾರ್ಗದರ್ಶನ ನಾವು ಮಾಡ್ತೇವೆ. ಆ ಮೂಲಕ ಕರ್ನಾಟಕದ ಕೇಂದ್ರ ಇದು ಸೆಂಟ್ರು ಹರಿನೂ ಇದ್ದಾನೆ, ಹರನೂ ಇದ್ದಾನೆ. ನಮ್ಮ ಎಲ್ಲ ರೋಗಗಳು, ಎಲ್ಲ ನೋವುಗಳು ಹರೋಹರ ಅಂತ, ಹರ ಮಹಾದೇವ ಅಂತ ಹೇಳ್ತಾ ನಾವೆಲ್ಲರೂ ಯೋಗಯುಕ್ತ ರೋಗ ಮುಕ್ತರಾಗೋಣ ಅಂತ ಹೇಳ್ತಾ ಈ ದಿನ ಕಾರ್ಯಕ್ರಮ ಎಲ್ಲರಿಗೂ ನಮಸ್ಕಾರಗಳು.